ಎಲ್ಲರೂ ಹೇಗಿದ್ದೀರಾ? ನಾನು ಸಕಲೇಶಪುರಕ್ಕೆ ಬಂದಿದ್ದೀನಿ. ಸೊ ಹೇಗಿದ್ದೀರಾ? ಈಗ ಒಂದು 2.5 ಕಿಲೋಮೀಟರ್ 3 ಕಿಲೋಮೀಟ್ರ್ ತುಂಬ ಆ್ಯಕ್ಚುಲಿ ಡಿಫಿಕಲ್ಟ್ ಟ್ರೆಕ್ ಮಾಡ್ಕೊಂಡ್ಬಂದೆ ಸಕಲೇಶಪುರದಲ್ಲಿ. ಸಕ್ಕದಾಗಿದೆ ವ್ಯೂ ಮಾತ್ರ. ಈ ವ್ಯೂ ನಾನು ಒಬ್ಬಳೇ ಏನಕ್ಕೆ ಎಂಜಾಯ್ ಮಾಡಲಿ ಅಂದ್ಬಿಟ್ಟು ಲೈವ್ ಬಂದಿದ್ದೀನಿ, ಎಲ್ಲರೂ ಕೂಡ ನೋಡಿ ಅಂತ. ನನ್ನ ಫ್ರೆಂಡ್ ಜೊತೆಗೆ ಬಂದಿದ್ದೀನಿ, ಹಿಂದೆ ಕಾಣ್ತಾ ಇದ್ದಾರೆ ನೋಡಿ, ಇಲ್ಲಿ ಒಬ್ಳು, ಇನ್ನೊಬ್ರು ಇಲ್ಲಿ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಸಕ್ಕದಾಗಿದೆ. ಹೇಗಿದ್ದೀರಲ್ಲ? ಹಾಯ್ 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 ಎಲ್ಲರಿಗೂ ನಮಸ್ಕಾರ. ಹಾಯ್ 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 ಸವಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಇಲ್ಲಿ ನೋಡಿ, ನಿಮಗೆ ಸನ್ ಕಾಣಿಸ್ತಾ ಇದೆಯಲ್ವಾ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಅದ್ಭುತವಾಗಿರೋ ವ್ಯೂ ಇದು. ನೋಡಿ ನೋಡಿ, ಸಖತ್ತಾಗಿದೆ ಅಲ್ವಾ? ಇವಾಗಷ್ಟೇ ಒಂದು ಆ್ಯನಿಮಲ್ ನೋಡಿದೆ, ಇಲ್ಲಿ ಒಂದು ಪ್ರಾಣಿ. ಅದು ಯಾವ ಪ್ರಾಣಿ ಅಂತ ಗೊತ್ತಿಲ್ಲ, ನಾನು ಸ್ಟೋರಿಲಿ ಪೋಸ್ಟ್ ಮಾಡ್ತೀನಿ. ನಿಮಗಾದ್ರೆ ಹೆಸರು ಗೊತ್ತಿದ್ರೆ ಹೇಳಿ. ಆದರೆ ಒಂದೇ ಇದ್ದಿದ್ದು, ಅವಾಗಿಂದ ಅದ್ರದ್ದು ಶಬ್ದ ಕೇಳಿಸ್ತಾ ಇತ್ತು. ಪುಣ್ಯಕ್ಕೆ ನಮಗೆ ನೋಡೋಕ್ಕಂದು ಅವಕಾಶ ಸಿಕ್ತು. ಸೊ ಅದು ಯಾವ ಪ್ರಾಣಿ ಅಂತ ನೀವೇ ಹೇಳಬೇಕು, ನಾನು ಶೇರ್ ಮಾಡ್ತೀನಿ ಸ್ಟೋರಿನಲ್ಲಿ. ಹಾಯ್ ಹಾಯ್ ನಿತಿನ್, ಹಾಯ್ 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 ಪೂಜಾರಿ, ಹಾಯ್. ಸಕಲೇಶಪುರ ಯಾವ ಪ್ಲೇಸ್ ಅಂತ ಕೇಳ್ತಾ ಇದ್ದೀರಾ? ಸಕಲೇಶಪುರದಲ್ಲಿ ಎಲ್ಲಿದ್ದೀನಿ ಅಂತ ನೀವೇ ಹುಡುಕಿ, ಎಲ್ಲಿದ್ದೀನಿ ಅಂತ ಪೋಸ್ಟ್ ಮಾಡ್ತೀನಿ ಸದ್ಯದಲ್ಲಿ. ಆ್ಯಕ್ಚುಲಿ ಆಲ್ರೆಡಿ ಎಲ್ಲಿ ಅಂತ ಮೆನ್ಷನ್ ಮಾಡಿದ್ದೀನಿ ನಾನು ಸ್ಟೋರಿಲಿ, ನೋಡಿ. ಸೊ ಏನು ಮಾಡ್ತಿದ್ದೀರಾ? ಇಲ್ಲ ನೀವು ಟ್ರೆಕ್ ಎಲ್ಲ ಮಾಡ್ತಿದ್ದೀರಾ? ಬಿಕಾಸ್ ವೆದರ್ ಅದ್ಭುತವಾಗಿದೆ. ಸೊ ನೀವು ಕೂಡ ಬನ್ನಿ. ಸೇ ಹಾಯ್. ಲವ್ ಯು ವರ್ಷ, ಹಾಯ್. ನನಗಂತೂ ಸಖತ್ ಖುಷಿ ಆಯಿತು ಅದನ್ನು ನೋಡಿ, ತುಂಬ ಖುಷಿಪಟ್ಟು. ಆಮೇಲೆ ಸಿಗ್ನಲ್ ಇದೆಯಾ ಅಂತ ನೋಡಿ, ಸಿಗ್ನಲ್ ಇಲ್ವೊಂದು ನಾವು ಒಂದು ಡ್ರೋನ್ ಹಾರಿಸ್ತಾ ಇದ್ದಾರೆ. ಸೊ ನಾವು ಗರ್ಲ್ಸ್ ಸ್ಕ್ವಾಡ್ ಬಂದಿದ್ದೀವಿ, ನಂದು ಫ್ರೆಂಡು ಬ್ಯಾಚುಲೇಟ್ ಮಾಡೋಕ್ಕೆ. ಇದ್ರ ಫುಲ್ ವೀಡಿಯೋ ಪೋಸ್ಟ್ ಮಾಡ್ತೀನಿ ನಾನು, ಹೇಗಾಯಿತು ಅಂತ. ಸೊ ಒಂದು ಒಳ್ಳೆ ವ್ಯೂ ಕೂಡ ಇಲ್ಲಿ ಇದರಲ್ಲಿ ಶಾರ್ಟ್ ಮಾಡ್ತಾ ಇದ್ದೀವಿ. ಹೇಮಂತವ್ರೆ ಬನ್ನಿ, ಇವಾಗಲೇ ಬನ್ನಿ, ಕಾರ್ ತಗೊಂಡ್ಬನ್ನಿ ಹೇಳಿ. ಕಾಫಿ ಆಯ್ತಾ ಅಂತ? ಕಾಫಿ ಇವಾಗ ಹೋಗಿ ಮಾಡಬೇಕು, ಊಟ ಮಾಡ್ಕೊಂಡು ಓಡಿ ಬಂದಿರೋದು. ಶ್ರದ್ಧಾ ಹಾಯ್. ಹೇಗಿದೆ ಶ್ರದ್ಧಾ ಟ್ರಿಪ್ಪು? ಚೆನ್ನಾಗಿದೆ. Big light. Kumari. लाइट है, कट कर देती हूँ. ಓಕೆ, ಥ್ಯಾಂಕ್ ಯು, ಲವ್ ಯು ಆಲ್. ಸೊ ನಿಮಗೆ ಜಾಗ ತೋರಿಸೋಣ ಅಂತ ಲೈವ್ ಬಂದೆ, ತುಂಬ ದಿವಸದಿಂದ ಲೈವ್ ಬಂದಿರಲಿಲ್ಲ. ಆ್ಯಂಡ್ ಆದಷ್ಟು ಬೇಗ ನಿಮ್ಮೆಲ್ಲರ ಜೊತೆ ಇಂಟ್ರಾಕ್ಟ್ ಕೂಡ ಮಾಡ್ತೀನಿ. ಸದ್ಯಕ್ಕೆ ನನಗೂ ಕೂಡ ಈ ಅದ್ಭುತವಾದ ಒಂದು ವ್ಯೂನ ಎಂಜಾಯ್ ಮಾಡೋದಕ್ಕೆ ಅವಕಾಶ ಮಾಡ್ತೀನಿ. ಲವ್ ಯು ಆಲ್, ಟೇಕ್ ಕೇರ್, ಬೈ ಬಾಯ್.